ಪಂಚರತ್ನ ರಥಯಾತ್ರೆಯ 90ನೇ ಕಾರ್ಯಕ್ರಮ ನಿನ್ನೆ ಲಕ್ಕಿ ನಂಬರ್ 9 ನಮ್ಮ ಎರಗೋಳ್ನ ಗ್ರಾಮದಲ್ಲಿ ಕುರುಮಿಟ್ಕಲ್ ಕ್ಷೇತ್ರದ ಸಭೆ ಅತ್ಯಂತ ಅದ್ಭುತವಾಗಿ ನಡೆದಂತ ಕಾರ್ಯಕ್ರಮ ನಮ್ಮ ರಥಯಾತ್ರೆಯ ಕಾರ್ಯಕ್ರಮದಲ್ಲಿ ದೊಡ್ಡ ಮಟ್ಟದಲ್ಲಿ ಜನಬೆಂಬಲವನ್ನು ನಾವೇನು ಕಾಣ್ತಾ ಇದ್ದೇವೆ ಇದು ನೆನ್ನೆ ಎರಗೋಳದಲ್ಲಿ ಆದಂತದ್ದು ಒಂದು ವಿಶೇಷವಾದಂತ ರೀತಿಯಲ್ಲಾಗಿರತಕ್ಕಂತ ಪಂಚರತ್ನ ಕಾರ್ಯಕ್ರಮ ಈ ಪಂಚರತ್ನ ಕಾರ್ಯಕ್ರಮದ ಉದ್ದೇಶಗಳು ಈಗಾಗಲೇ ಏನು ಹೇಳಿದ್ದೇನೆ ಇವತ್ತು ಚುನಾವಣೆಯ ದಿನಾಂಕ ಘೋಷಣೆ ಆಗತಕ್ಕಂತ ಒಂದು ಸಮೀಪಕ್ಕೆ ಬಂದುಬಿಟ್ಟಿದ್ದೇವೆ ಈಗಾಗಲೇ ಎರಡು ರಾಷ್ಟ್ರೀಯ ಪಕ್ಷಗಳು ಟಿಕೆಟ್ ಗಳನ್ನು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡತಕ್ಕಂತ ಕಸರತ್ತು ಅವರು ಪ್ರಾರಂಭ ಮಾಡ್ಕೊಂಡಿದ್ದಾರೆ ಜೊತೆಗೆ ಸರ್ಕಾರದ ವತಿಯಿಂದ ಘೋಷಣೆ ಇದೆಂದು ಕಾಣದೇ ಇರತಕ್ಕಂತ ರೀತಿಯಲ್ಲಿ ಪ್ರತಿನಿತ್ಯ ಜಾಹೀರಾತುಗಳ ಮುಖಾಂತರ ಅಭಿವೃದ್ಧಿಯ ಬಗ್ಗೆ ಏನು ವಿಷಯಗಳನ್ನು ಇಲಾಖಾವಾರು ಕೊಡ್ತಾ ಇರತಕ್ಕಂತದ್ದು ಗಮನಿಸ್ತಾ ಇದ್ದಾರೆ ಬಹುಶಃ ಆ ಒಂದು ಜಾಹೀರಾತಿಗೆ ಕೊಟ್ಟಂತ ಆಸಕ್ತಿ ಕೆಲಸ ಮಟ್ಟದಲ್ಲಿ ಪ್ರಾಮಾಣಿಕತೆ ತೋರಿಸಿದ್ರೆ ರಾಜ್ಯದಲ್ಲಿ ಸ್ವಲ್ಪ ಜನರ ಒಂದು ವಿಶ್ವಾಸ ಗಳಿಸ್ಕೋಬಹುದಾಗಿತ್ತು ಆ ಜಾಹೀರಾತುಗಳಿಂದ ನನ್ನ ಅಭಿಪ್ರಾಯದಲ್ಲಿ ಬಿಜೆಪಿಯ ಪಕ್ಷಕ್ಕೆ ಯಾವುದೇ ರೀತಿಯ ಜನತೆ ಮೇಲೆ ಪ್ರಭಾವ ಬೀರಲಿಕ್ಕೂ ಆಗಲ್ಲ ಇನ್ನು ಅಮಿತ್ ಶಾ ಅವರ ಇವತ್ತಿನ ಹಲವಾರು ಸರ್ಕಾರಿ ಕಾರ್ಯಕ್ರಮಗಳ ಉದ್ಘಾಟನಾ ಕಾರ್ಯಕ್ರಮಗಳನ್ನು ಗಮನಿಸಿದೆ ವಿಶೇಷವಾಗಿ ಸಹಕಾರಿ ಕ್ಷೇತ್ರದ ಕಾರ್ಯಕ್ರಮಗಳು ಬಹುಶಃ ರಾಜ್ಯದಲ್ಲಿ ಹಿಂದೆಂದೂ ಸಹ ಕೇಂದ್ರ ಸರ್ಕಾರದ ಮಂತ್ರಿಗಳು ಬಂದು ಒಬ್ಬ ಇರಾಕ ಮಂತ್ರಿ ಮಾಡತಕ್ಕಂತ ಕಾರ್ಯಕ್ರಮ ರಾಜ್ಯದಲ್ಲಿ ಒಬ್ಬ ಕೇಂದ್ರದ ಮಂತ್ರಿ ಬಂದು ಈಗ ಚುನಾವಣಾ ಸಮೀಪದಲ್ಲಿ ಈ ರೀತಿಯ ಕಾರ್ಯಕ್ರಮಗಳಿಗೆ ಪ್ರತಿನಿತ್ಯ ಬಂದು ಅವರು ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಮಾಡತಕ್ಕಂತದ್ದು ಒಂದು ಹೊಸ ಪದ್ಧತಿ ಇವತ್ತು ಬಿಜೆಪಿಯ ಪಕ್ಷ ಪ್ರಾರಂಭ ಮಾಡ್ಕೊಂಡಿದ್ದಾರೆ ಸಾಧನೆ ಹೇಳ್ಕೊಳ್ಳಿಕ್ಕೆ ಕೇಂದ್ರ ಸರ್ಕಾರದಿಂದ ದೊಡ್ಡ ಮಟ್ಟದ ನೆರವುಗಳು ನಮ್ಮ ರಾಜ್ಯಕ್ಕೆ ದೊರಕದೇ ಇದ್ರು ರಾಜ್ಯ ಸರ್ಕಾರದ ಕಾರ್ಯಕ್ರಮಗಳ ಮುಂದಿಟ್ಟುಕೊಂಡು ಈಗ ಸಣ್ಣ ಸಣ್ಣ ಯೋಜನೆಗಳನ್ನು ಸಹ ಉದ್ಘಾಟನೆ ಮಾಡಲಿಕ್ಕೆ ಬರ್ತಾ ಇರತಕ್ಕಂಥದ್ದು ನೋಡಿದಾಗ ನಮಗೆ ನಿಜಕ್ಕೂ ಒಂದು ರಾಷ್ಟ್ರೀಯ ಪಕ್ಷ ಇಡೀ ವಿಶ್ವದಲ್ಲಿ ನಂಬರ್ ಒನ್ ಪಕ್ಷ ಅಂತಕ್ಕಂಥದ್ದು ಬಿಂಬಿಸ್ಕೊಂಡು ಹೊರಟಂಥವ್ರು ಕರ್ನಾಟಕದಲ್ಲಿ ಈ ಪರಿಸ್ಥಿತಿ ಬಂದಿರೋದು ನೋಡಿದಾಗ ನಮಗೆ ನಿಜಕ್ಕೂ ಅಯ್ಯುವಂತಕ್ಕಂಥ ಒಂದು ಅನುಕಂಪ ಹುಟ್ಟಕೊಡ್ತದೆ ಈ ಮಟ್ಟಕ್ಕೆ 4 ವರ್ಷದ ಆಡಳಿತ ನಡೆಸಿ ಡಬಲ್ ಇಂಜಿನ್ ಸರ್ಕಾರ ಅಂತ ಹೇಳಿ ಈ ಪರಿಸ್ಥಿತಿಯಲ್ಲಿ ಇರತಕ್ಕಂಥದ್ದು ನೋಡಿದಾಗ ನಿಜಕ್ಕೂ ನಮಗೆ ಏನಿಡಬೇಕು ಅಂತಕ್ಕಂಥದ್ದೇ ಒಂದು ಯಶ್ ಪ್ರಶ್ನೆ ಇಲ್ಲಿ ಇನ್ನ ಕಾಂಗ್ರೆಸ್ದಲ್ಲಿ ನಾವು ಲೆಕ್ಕ ತಗೊಂಡ್ರೆ ಈಗ ಬಿಜೆಪಿಯಿಂದ ಕಾಂಗ್ರೆಸ್ ಕಡೆಗೆ ಈಗ ವಲಸೆ ಪ್ರಾರಂಭ ಆಗಿದೆ ಇಲ್ಲಿವರೆಗೆ ಕಾಂಗ್ರೆಸ್ನಿಂದ ಬಿಜೆಪಿ ಪರವ ವಲಸೆ ಹೋಗ್ತಾ ಇತ್ತು ಈಗ ಕಾಂಗ್ರೆಸ್ನಿಂದ ಚುನಾವಣೆಯಿಂದ ಅವರು ಚುನಾವಣೆ ನಂತರ ಆಪರೇಷನ್ ಕಮಲ ಮಾಡಿದ್ರೆ ಕಾಂಗ್ರೆಸ್ ಚುನಾವಣೆ ಪೂರ್ವದಲ್ಲೇ ಕಾಂಗ್ರೆಸ್ ಆಪರೇಷನ್ ಮಾಡಕ್ ಹೊರಟವ್ರು ಆಪರೇಷನ್ ಅಸ್ತ ಮಾಡಲಿಕ್ಕೆ ಸಂತೋಷ ಮಾಡಲಿ ಅದಕ್ಕೇನು ನಮ್ಮದೇನು ವೈಯಕ್ತಿಕವಾಗಿ ನಾನು ಟೀಕೆ ಮಾಡ್ಲಿಕ್ಕೆ ಹೋಗಲ್ಲ ಆದ್ರೆ